ಸಂಘದಿಂದ ದುಡ್ಡು ಮೂರು ಜನನು ಕೊಟ್ಟಿದ್ದೀವಿ. ಎಲ್ಲರ ಹತ್ರನೂ ಮೋಸದಿಂದ ದುಡ್ಡು ತಗೊಂಡಿದ್ದಾಳೆ. ಮೋಸದಿಂದ ದುಡ್ಡು ತಗೊಂಡು ಮೂರು ತಿಂಗಳಾಯ್ತು ಊರು ಬನು ಅಂತೇಳಿ ಒಂದು 100-150 ಹೆಣ್ಮಕ್ಳಿಗೆ ಮೋಸ ಮಾಡಿದ್ದಾರೆ. ಅವರು ಫ್ರಾಡ್ ಮಾಡಿದ್ದಾರೆ. ಯಾವ ಥರ ಅಂದರೆ ಗಟ್ಲೆ ನಮಗೆ ಮೋಸ ಮಾಡಿ ಫ್ರಾಡ್ ಮಾಡಿ ಇವಾಗ ಅವರು ಊರು ಬಿಟ್ಟೋಗಿ 3 ತಿಂಗಳಾಯಿತು. ಕೇಸ್ ಮಾಡಿದ್ದೀವಿ ಎಲ್ಲ ಕಡೆ, ಇದು ಚನ್ನಗಿರಿ ಮತ್ತು ತಾವರಿಕೆರೆಯಲ್ಲಿ ಕೇಸ್ ಮಾಡಿವಿ. ಹಿಡಿತೀವಿ ಹಿಡಿತೀವಿ ಅಂತೇಳಿ ಒಬ್ಬರು ಹಿಡಿತಿಲ್ಲ. ಇವಳ ಹೆಸರು ಹಾಜಿರಾ ಬಾನು, ಗಂಡನ ಹೆಸರು ಅಲ್ಲಾ ಬಕ್ಷಿ. ಇವಳು ಸ್ವಂತ ಊರು ತಾವರೆಕೆರೆ, ಗಂಡನ ಊರು ಚಿತ್ರದುರ್ಗ. ಇವಳು ಮಾಡಿರುವ ವಂಚನೆಗೆ ಸುಮಾರು 150 ಜನ ಮಹಿಳೆಯರ ಜೀವನ ಬೀದಿ ಪಾಲಾಗಿದೆ. ಬಾನು ಅಂತೇಳಿ ಒಂದು 100-150 ಹೆಣ್ಮಕ್ಳಿಗೆ ಮೋಸ ಮಾಡಿದ್ದಾರೆ. ಅವರು ಫ್ರಾಡ್ ಮಾಡಿದ್ದಾರೆ. ಯಾವ ಥರ ಅಂದರೆ, ಈ ಸಂಘದಲ್ಲಿ ಲೋನ್ ಆಗ್ತಿದೆಯಲ್ಲ, ನಾನು ಕಟ್ಕೊಂಡು ಹೋಗ್ತೀನಿ ಕೊಡಿಸ್ರಿ ಅಂತ ಹೇಳೋದು. ಶಿಕ್ಷಕರೇ, ಇದು ಆರಂಭವಾಗಿದ್ದು 8 ವರ್ಷಗಳ ಹಿಂದೆ. ಜನರೇ ಹೇಳುವ ಪ್ರಕಾರ ಇವಳು ಮೊದಲು ಪಡೆದ ಸಾಲವನ್ನು ಸರಿಯಾಗಿಯೇ ಹಿಂತಿರುಗಿಸಿದ್ದಾಳೆ. ನಂತರ ಬಡವರಿಗೆ ಸಹಾಯ ಮಾಡುವ ತರಹ ನಾಟಕ ಮಾಡಿ ಜನರಿಗೆ ಇವಳ ಮೇಲೆ ನಂಬಿಕೆ ಬರೋ ಹಾಗೆ ಮಾಡಿದ್ದಾಳೆ. ಅಬ್ಬಬ್ಬಾ, ಅದೆಂಥ ಕ್ರಿಮಿನಲ್ ಮೈಂಡ್ ಕಣ್ರಿ. ವರ್ಷಗಟ್ಟಲೆ ಪ್ರೀ ಪ್ಲ್ಯಾನ್ ಮಾಡಿ ದುಡ್ಡು ಹೊಡೆಯೋದು ಅಂದರೆ ಸುಮ್ಮನೇನಾ? ಹಾಜಿರಾ ಬಾನು ಅಂತ ತವರಿಕೆಯಲ್ಲೇ ಗ್ರಾಮ ಆಗಿ ಇದ್ದ ಹಾಜಿರಾ ಬಾನು 8 ವರ್ಷದಿಂದ ವ್ಯವಹಾರ ಮಾಡ್ತಾ ಇತ್ತು. 8 ವರ್ಷದಿಂದ ನಮ್ಮ ಹತ್ರ ಸಂಘದಲ್ಲಿ ಸಾಲ ತಗೊಳ್ತಾ ಇತ್ತು. 8 ವರ್ಷದಿಂದ ವ್ಯವಹಾರ ಚೆನ್ನಾಗಿತ್ತಂತ ನಾವೆಲ್ಲ ಕೊಡಿಸಿದ್ವಿ. ಈಗ 3 ತಿಂಗಳಿಂದ ನಮಗೆ ಮೋಸ ಮಾಡಿ ಎಲ್ಲಿ ಹೋಗಿದ್ದಾಳೆ ಅಂತಲೇ ಗೊತ್ತಿಲ್ಲ. ಇನ್ನು ಇವಳು ಹಣ ಕಬಳಿಸಿದ್ದು ಒಂದೇ ರೀತಿಯಲ್ಲಿ ಅಲ್ಲ. ಮದುವೆಗೆ ಹೋಗುವುದಾಗಿ ಬಂಗಾರ, ಸಾಲ ಎಂದು ಹೇಳಿ ಬಡ್ಡಿಯ ಹಾಗೆ ದುಡ್ಡು, ನಾಯಿ ಕೊಡೆಗಳಂತೆ ಹುಟ್ಟಿಕೊಂಡಿರುವ ಸಂಘಗಳಲ್ಲಿಯೂ ಸಾಲ. ಸಂಘಗಳಲ್ಲಿ ಸಾಲ ಪಡೆದರೆ ಅದೇನು ದೊಡ್ಡ ವಿಷಯವಲ್ಲ ಅಂತೀರಾ? ಅಲ್ಲೇ ನೋಡಿ ಇರೋದು ಟರ್ನಿಂಗ್ ಪಾಯಿಂಟ್. ಯಾಕಂದರೆ ಈ ಐನಾತಿ ಹೆಣ್ಣು ಸಾಲ ತೆಗೆದುಕೊಂಡಿದ್ದು ತಾವರೆಕೆರೆ ಗ್ರಾಮದ ಬೇರೆ ಬೇರೆ ಬಡ ಮಹಿಳೆಯರ ಹೆಸರಿನಲ್ಲಿ. ಅದು ಕೂಡ ಚಾಲ್ತಿಯಲ್ಲಿರುವ ಪ್ರತಿ ಸಂಘದಲ್ಲೂ ಇವಳು ಸಾಲ ತೆಗೆದುಕೊಂಡಿರೋದು. ವತಿಯಿಂದ ಈ ಥರ ಎಲ್ಲ ಮಾಡಿ ಒಬ್ರಿಗೊಬ್ರಿಗೆ ಗೊತ್ತಿಲ್ದಂಗೆ ಒಂದು ಹೆಚ್ಚು ಕಡಿಮೆ 1-1.5 ಕೋಟಿ ಹಾಕೊಂಡೋಯ್ತಾಳೆ. ಎಷ್ಟು ದಿಸ್ದಿಂದ ಆರೈಸ್ಕೊಂಡಿದ್ಲೋ ನಮಗೆ ಗೊತ್ತಿಲ್ಲ. ಕೈ ಇಲ್ಲ, ಕಾಲಿಲ್ಲ, ಏನೂ ಇಲ್ಲ ಅಂತ ಅಂದು ಮೋಸ ಮಾಡೋಯ್ತಾಳೆ ಆಕೆ. ದಯವಿಟ್ಟು ಎಲ್ಲಿದ್ದರೂ ಹುಡುಕೊಳ್ಳಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ವಿನಯಂತಿಯಿಂದ ಬೇಡ್ಕೊಂತ ಇದ್ದೀವಿ. ಯಾಕೆಂದ್ರೆ ಇಷ್ಟೆಲ್ಲ ನೋವು ಕೊಟ್ಟೋಯ್ತಾಳೆ 3 ತಿಂಗಳಿಂದ. ಹೆಣ್ಮಕ್ಳು, ಏಕೆ ಕಾಲ್ವನಿಯರು, ಮುಸ್ಲಿಮ್ಸು, ಲಿಂಗಾಯತ್ರು, ಯಾವ ಜಾತಿ ಏನು ಯಾರಿಗೂ ಒಬ್ರಿಗೊಬ್ರಿಗೂ ಕಾಂಟ್ಯಾಕ್ಟಿಂಗ್ದಂಗೆ ಈ ಥರ ಮಾಡ್ಯಾರ. ಆಮೇಲೆ ಆಧಾರ್ ಕಾರ್ಡ್ ಎಲ್ಲ ಅವ ಫ್ರಾಡ್ ಮಾಡಿ ಈ ಥರ ಮೋಸ ಮಾಡಿ, ಆಮೇಲೆ ಐ ಡಿ ಕಾರ್ಡ್ ಎಲ್ಲ ಫ್ರಾಡ್ ಮಾಡಿ ಈ ಥರ ಎಲ್ಲ ಮಾಡಿದ್ದಾಳೆ. ಆಕೆಗೆ ಏನು ಶಿಕ್ಷೆ ಕೊಟ್ಟರು? ಮಾಧ್ಯಮಗಳಲ್ಲಿ ಬರುತ್ತವೆ, ಅದನ್ನು ನೋಡಿಯೂ ಮೋಸ ಹೋಗೋದು ಅಂದರೆ ಹಗಲು ಕಂಡ ಬಾವಿಗೆ ರಾತ್ರಿ ಹೋಗಿ ಬಿದ್ದಂತೆ ಅಲ್ವಾ? ವೀಕ್ಷಕರೇ, ಇಷ್ಟೇ ಅಲ್ಲ, ಇವಳ ವಂಚನೆಯ ಪ್ರಯಾಣ ಮುಂದುವರೆದು 70 ವರ್ಷ ದಾಟಿದವರ ಹೆಸರಲ್ಲೂ ಸಂಘಗಳಲ್ಲಿ ಸಾಲವನ್ನು ಪಡೆದಿದ್ದಾಳೆಂದರೆ ನೀವೇ ಯೋಚಿಸಿ ಅದೆಷ್ಟು ಪ್ರೀಪ್ಲ್ಯಾನ್ ಮಾಡಿದ್ದಾಳೆ ಎಂದು. ಇನ್ನು ವಂಚನೆಗೆ ಒಳಗಾದವರು ಹೇಳುವ ಪ್ರಕಾರ ಇವಳು ವಂಚನೆಗೆ ಇವಳಿಗೆ ಸಾಲ ಪಡೆಯಲು ಸಹಾಯ ಮಾಡಿರುವ ಸಂಘದ ಸಿಬ್ಬಂದಿಗಳು ಅಂದರೆ ಮೈಕ್ರೋ ಫೈನಾನ್ಸ್ನ ಸಿಬ್ಬಂದಿಗಳು ಕೂಡ ಶಾಮೀಲಾಗಿದ್ದಾರೆ ಎಂದು ಅವರ ಮೇಲೂ ಆರೋಪ ಕೂಡ ಮಾಡ್ತಿದ್ದಾರೆ. ಬಾನು ಅಂತೇಳಿ ಒಂದು 100-150 ಹೆಣ್ಮಕ್ಳಿಗೆ ಮೋಸ ಮಾಡಿದ್ದಾರೆ. ಅವರು ಫ್ರಾಡ್ ಮಾಡಿದ್ದಾರೆ. ಯಾವ ಥರ ಅಂದರೆ, ಈ ಸಂಘದಲ್ಲಿ ಲೋನ್ ಆಗ್ತಿದೆಯಲ್ಲ, ನಾನು ಕಟ್ಕೊಂಡು ಹೋಗ್ತೀನಿ ಕೊಡಿಸ್ರಿ ಅಂತ ಹೇಳೋದು. ಲೋನ್ ತಗೊಂಡ್ಮೇಲೆ ಅದು ಒಂದರಲ್ಲಿ 10,000 ಇಲ್ಲ 15,000 ಲೋನ್ ಆಗ್ಬೋದು. ಆ ಲೋನಿಗೆ ಅವ್ರೇನು ಹೇಳ್ತಾರೆ, ನಮಗೆ 10,000 ಆಗಿದೆ ಕೊಡಿಸ್ರಿ, ನಾನು ಕಟ್ಕೊಂಡು ಹೋಗ್ತೀನಿ ಅಂತ ಹೇಳೋದು. ಹೇಳಿ ಈ ಥರ ಮೋಸ ಮಾಡಿದ್ದಾರೆ. ಏನಂದರೆ ಸಂಘದವ್ರ ಜೊತೆಗೆ ಇವರು ಮಿಂಗಲ್ ಆಗಿದ್ದಾರೆ. ಮಿಂಗಲ್ ಆಗಿಬಿಟ್ಟು ಇವ್ರಿಗೆ 10,000 ಅಂತ ಹೇಳ್ರಿ, ಅದು ಲೋನ್ 80,000 1,00,000 ಆಗಿದ್ದರೆ ಆ 1,00,000 ಅವ್ರು ಇಸ್ಕೊಳೋದು, 10,000 ನಮ್ಮ ಇದ್ರಿಗೆ ಸುಮ್ಮನೆ ಕೊಡೋದು, ಅದು ಕೊಟ್ಬಿಟ್ಟು ಅವ್ರು ಮಿಕ್ಕಿದ್ದು ದುಡ್ಡು ಅವ್ರು ಇಸ್ಕೊಂಡಿದ್ದಾರೆ. ಈ ಥರ ಮಾಡಿ 100,000 ನಮಗೆ ಮೋಸ ಮಾಡಿ ಫ್ರಾಡ್ ಮಾಡಿ ಇವಾಗ ಅವರು ಊರು ಬಿಟ್ಟೋಗಿ 3 ತಿಂಗಳಾಯಿತು. ಕೇಸ್ ಮಾಡಿದ್ದೀವಿ ಎಲ್ಲ ಕಡೆ, ಇದು ಚನ್ನಗಿರಿ ಮತ್ತು ತಾವರಿಕೆರೆಯಲ್ಲಿ ಕೇಸ್ ಮಾಡಿವಿ, ಹಿಡಿತೀವಿ ಹಿಡಿತೀವಿ ಅಂತೇಳಿ ಒಬ್ಬರು ಹಿಡಿತಿಲ್ಲ. ದೂರನ್ನು ದಾಖಲಿಸಿಕೊಂಡ ಪೊಲೀಸರು ಅವಳು ಎಷ್ಟು ಹುಡುಕಿದರೂ ಸಿಗುತ್ತಿಲ್ಲವೆಂದು ಕೈ ಚೆಲ್ಲಿ ಕುಳಿತಿರುವುದು ಸಾರ್ವಜನಿಕರಲ್ಲಿ ಇನ್ನಷ್ಟು ಚಿಂತೆಗೀಡು ಮಾಡಿದೆ. ಇನ್ನು ಇವಳು ಸುಮಾರು 150 ಮಹಿಳೆಯರ ಹೆಸರಿನಲ್ಲಿ ಪಡೆದಿದ್ದ ಸಾಲವನ್ನು ಮರುಪಾವತಿಸದೆ ಪರಾರಿಯಾಗಿದ್ದರಿಂದ ಸಂಘಗಳ ಸಿಬ್ಬಂದಿಗಳು ಮಹಿಳೆಯವರಿಗೆ ಸಾಲ ಪಾವತಿಸಲು
ತೀವ್ರ ಒತ್ತಡ ಹೇರುತ್ತಿದ್ದು ಇದರಿಂದ ಮಹಿಳೆಯರು ಕಂಗಾಲಾಗಿದ್ದಾರೆ. ಇತ್ತ ಅವಳಿಗೆ ಸಾಲ ಕೊಡಿಸಿದ್ದರಿಂದ ಕುಟುಂಬಸ್ಥರ ಒತ್ತಡ, ಮಾನಸಿಕ ಹಿಂಸೆ, ಅತ್ತ ಸಾಲ ಕೊಟ್ಟ ಸಂಘದವರಿಂದ ಮಾನಸಿಕ ಹಿಂಸೆ, ಬೆದರಿಕೆಗಳು. ಆ ನೊಂದ ಮಹಿಳೆಯರು ದಿಕ್ಕೆ ತೋಚದಂತಾಗಿ ತಾವು ಆತ್ಮಹತ್ಯೆ ಮಾಡಿಕೊಳ್ಳುವ ಪರಿಸ್ಥಿತಿ ಬಂದಿದೆ ಎನ್ನುವುದು ಕೇಳಿದರೆ ಯಾಕೋ ಯಾರೋ ಮಾಡಿದ ತಪ್ಪಿಗೆ ಯಾರೋ ಅನುಭವಿಸಿದಂತಾಗಿದೆ. ಸಂಘದಿಂದ ಲೋನ್ ತಗೊಂಡು ನಮಗೆ ಮೋಸ ಮಾಡಿದ್ದಾಳೆ. ಸಂಘದ ಸರ್ಗಳು ಬಂದಿವಾಗ ಏನು ಹೇಳ್ತಿದ್ದಾರೆ ನಮಗೆ, ನಮ್ಮನ್ನ ಲೋನ್ ಕಟ್ಟ್ರಿ, ಇಲ್ಲ ಅಂದರೆ ನೀವು ಸಾಯಿರಿ, ನಮ್ಮ ಡೆತ್ ಸರ್ಟಿಫಿಕೇಟ್ ಕೊಡ್ರಿ, ನಿಮ್ಮ ಡೆತ್ ಸರ್ಟಿಫಿಕೇಟ್ ಕೊಟ್ಟರೆ ನಾವು ಲೋನ್ ಕೇಳೋಕ್ಕೆ ಬರಲ್ಲ, ಮನ್ನಾ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಈಗ ಇಲ್ಲಿರೋ ಹೆಂಗಸರೆಲ್ಲ ಏನು ಹೇಳ್ತಿದ್ದಾರೆ ಅಂದರೆ ಡೆತ್ ಸರ್ಟಿಫಿಕೇಟ್ ಕೇಳ್ತಿದ್ದಾರಲ್ಲ ಬಿಡ್ರಿ, ಎಲ್ಲ ಕುಡಿಯೋದು, ನೇಣು ಹಾಕೋಣದು, ಏನಾರು ಮಾಡಿ ನಾವೇ ಸಾಯ್ತೀವಿ, ಲೋನ್ ಅಂತೂ ಕಟ್ಟೋಕ್ಕಾಗಲ್ಲ. ಯಾಕೆ ಅಂದರೆ ಈ ಲೋನ್ ಏನು ಮಾಡಿದ್ದಾರೆ ಅಂದರೆ ಇವು ಸಂಘದ ಸರ್ಗಳು ಈಗ ಮಗು ಅಮ್ಮನ ಹತ್ರ ಲೋನಿಗೆ ಅಪ್ಲೈ ಮಾಡಿದ್ದಾರೇನು, ಮಗನ ನ್ಯಾಮಿನಿ ಕೊಟ್ಟಿದ್ದಾರೆ, ಮಗ ತೀರ್ಕೊಂಡು ವರ್ಷ ಆಗಿತ್ತು, ವರ್ಷ ಆಗಿರೋ ಆ ಥರದ ನ್ಯಾಮಿನಿ ಏನಕ್ಕೆ ತೊಗೋಬೇಕು ಅವರು? ಅವರು ಈಗ ಡೆತ್ ಆಗಿರೋರು ನ್ಯಾಮಿನಿ ಹೆಂಗೆ ತೊಗೊಂಡ್ರು ಅವರು? ಆಮೇಲೆ ಸಂಘದ ಸರ್ಗಳು ಈ ಥರ ಮಾಡಿ ಮೋಸ ಮಾಡಿ ಅವಳಿಗೆ ಲೋನ್ ಹಾಕ್ಸಿದ್ದಾರೆ. ಹಾಜಿರ ಹೇಳಿದ್ರೇ ನಿಮಗೂ ಲೋನ್ ಕೊಡೋದು ಅಂತೇಳಿ ಈಗ ನಮ್ಮನೆ ಪ್ರಾಬ್ಲಮ್ ಇರುತ್ತೆ, ನಮಗೆ ಬೇಕಾಗಿರುತ್ತೆ, ನಮಗೆ ಬೇಕು ಅಂತೇಳಿ ನಾವು ಲೋನಿಗೆ ಅಪ್ಲೈ ಮಾಡಿದರೆ ಇಲ್ಲಮ್ಮ ನೀವು ಹಾಜಿರ ಕೊಡಿಸಿದ್ರೆ ನಾವು. ವೀಕ್ಷಕರೇ, ಮಾನ್ಯ ಉಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ಯಾವುದೇ ಸಾಲಕ್ಕೆ ಮರುಪಾವತಿ ಮಾಡಲು ಒತ್ತಡ ಹೇರುವಂತಿಲ್ಲ ಎಂಬ ಕಾನೂನಿದ್ದರೂ ಕೂಡ ನಾಯಿ ಕೊಡೆಗಳಂತೆ ಹುಟ್ಟಿಕೊಂಡಿರುವ ಮೈಕ್ರೋ ಫೈನಾನ್ಸ್ಗಳ ಸಾಲ ವಸೂಲಾತಿಯ ಕ್ರಮವನ್ನು ಪ್ರಶ್ನಿಸಲೇಬೇಕಾಗಿದೆ. ಇನ್ನು ದುರಂತ ಎಂದರೆ ಇಷ್ಟೆಲ್ಲ ಆದರೂ ಕೂಡ ಯಾವುದೇ ಇಲಾಖೆಯ ಅಧಿಕಾರಿಗಳಾಗಲಿ ಅಥವಾ ಜನಪ್ರತಿನಿಧಿಗಳಾಗಲಿ ಇವರ ಸಹಾಯಕ್ಕೆ ಬರುತ್ತಿಲ್ಲ ಎನ್ನುತ್ತಾರೆ ತಾವರೆಕೆರೆಯ ಸಮಾಜ ಸೇವಕರಾದ ಅಜಯ್. ಗ್ರಾಮದಲ್ಲಿ ಆಸಿಫ್ ಹಾಜಿರಬಾನು ಎಂಬ ಮಹಿಳೆ ನೂರೈವತ್ತು ಜನ ಮಹಿಳೆಯರಿಗೆ ಒಂದರಿಂದ ಒಂದೂವರೆ ಕೋಟಿ ವಂಚನೆ ಮಾಡಿದ್ದಾರೆ. ಸಂಘಗಳು ಚೀಟಿ ಮತ್ತು ಫೈನಾನ್ಸು ಶಿವಮೊಗ್ಗ ಮತ್ತು ಚನ್ನಗಿರಿ ಶಿವನಿ ಅಜ್ಜಂಪುರ ಈ ನಾಲ್ಕು ಊರಿನ ಫೈನಾನ್ಸ್ನವ್ರು ಬಂದು ಇವರಷ್ಟಿಗೂ ಒಂದೊಂದು ಆಧಾರ್ ಕಾರ್ಡ್ ಇಸ್ಕೊಂಡಿದ್ದಾರೆ. ನಾಲ್ಕು ಐದು ಲೋನ್ ಕೊಟ್ಟಿದ್ದಾರೆ. ಒಬ್ಬೊಬ್ಬರು ಆಧಾರ್ ಕಾರ್ಡ್ ಹೆಸರಲ್ಲಿ 9, 7, 8, 1 ಲಕ್ಷ ಲೋನ್ ಕೊಟ್ಟಿದ್ದಾರೆ. ಅಷ್ಟರಿಗೂ ಇವರಿಗೆ ಗೊತ್ತಿಲ್ಲ ಯಾರಿಗೂ 5,000 ಲೋನ್ ತಗೊಂತಾರೆ ಅಂತ ಆಧಾರ್ ಕಾರ್ಡ್ ಕೊಟ್ಟಿದ್ದಾರೆ. ಹೆಬ್ಬಟ್ ಕೊಟ್ಟಿದ್ದಾರೆ, ಎಲ್ಲ ಅನ್ಎಜುಕೇಟೆಡ್ ಕೊಟ್ಟು ದುಡ್ಡು ಕೊಟ್ಟಿರೋಲ್ಲ ಅನ್ಎಜುಕೇಟೆಡ್. ನಿಮ್ಮ ಆಧಾರ್ ಕಾರ್ಡ್ ಕೊಡ್ರಿ, ಅಕೌಂಟ್ ನಂಬರ್ ಕೊಡ್ರಿ, ಪಾಸ್ಬುಕ್ ಕೊಡ್ರಿ ಅಂತ ಇಸ್ಕೊಂಡು ಅಷ್ಟರಿಗೂ ಸುಮಾರು 1-1.5 ಕೋಟಿ ಅನ್ಯಾಯ ಮಾಡಿದ್ದಾರೆ. 3 ತಿಂಗಳಾಯ್ತು ಎಮ್ಮ ಅಪ್ಸ್ಕ್ಯಾಂಡ್ ಆಗಿ, ಆದರೂ ಇವ್ರು ಯಾರು ಪೊಲೀಸವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಜಿಲ್ಲಾಧಿಕಾರಿಗಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಯಾವುದೇ ಕ್ರಮ ತಗೊಂಡಿಲ್ಲ. ಮುಂದೆ ಅವ್ರೇನಾಯ್ತು ಅದನ್ನ ಪೊಲೀಸರು ನಿನ್ನೇನು ಕಂಪ್ಲೇಂಟ್ ರೈಸ್ ಮಾಡಿದ್ವಿ ಅಂತ ಹೇಳಿದ್ದಾರೆ, ನಂಬರ್ ಟ್ರೇಸ್ ಔಟ್ ಮಾಡಿ ಹುಡುಕ್ತೀವಿ ಅಂತ ಹೇಳಿದರೆ ಇದ್ರ ಬಗ್ಗೆ ಮಾಹಿತಿನೂ ಕೊಟ್ಟಿದ್ದಾರೆ. ನಮ್ಮ ಮೇರ್ತಾಜ್ ಅವರು ಮಾಹಿತಿ ಕೊಟ್ಟಿದ್ದಾರೆ. ಸುಮಾರು 150-160 ಜನ ಮಹಿಳೆಯರಿಗೆ ಪ್ರತಿಯೊಬ್ಬರಿಗೂ 320,000, 75,000, 60,000 ಈ ಥರ ವಂಚನೆ ಮಾಡಿದ್ದಾರೆ. HDFC ಬ್ಯಾಂಕು, ಗ್ರಾಮೀಣ ಕೂಟ ಮತ್ತು ಸ್ಪಂದನ, ಭಾರತ್ ಫೈನಾನ್ಸು, IDFC, ಆಕ್ಸಿಸು, ಗ್ರಾಮ ಶಕ್ತಿ, ಗ್ರಾಮೀಣ ಕೂಟ, ಆಶೀರ್ವಾದ ಫೈನಾನ್ಸು, ಧರ್ಮ RBL ಇವರೆಲ್ಲರಿಗೂ 19,000-20,000 ಲೋನ್ ಆಗಿದೆ ಅಂತೇಳಿ 80,000, 1,00,000, 1,20,000 ದುಡ್ಡನ್ನು ತಗೊಂಡಿದ್ದಾರೆ. ಆಧಾರ್ ಕಾರ್ಡ್ ಜೆರಾಕ್ಸು ಮತ್ತು ಪಾಸ್ಬುಕ್ ಜೆರಾಕ್ಸ್ ಕೊಡ್ರಿ ನಿಮ್ಮದು ಅಂತೇಳಿ ಇಸ್ಕೊಂಡಿದ್ದಾರೆ ಸರ್. ಆಮೇಲೆ ಅವರವರೇ ಫೋನ್ಪೇ ಕ್ರಿಯೇಟ್ ಮಾಡ್ಕೊಂಡು ದುಡ್ಡು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ. ಇವ್ರು ಯಾರಿಗೂ ಗೊತ್ತಿಲ್ಲ ದುಡ್ಡು ಎಷ್ಟು ಬಂದಿದೆ ಅಂತ. ಹಾಜಿರಬಾನು ಈ ಮನೇಲೆ ಬಂದವರು ಸಂಘದವರು ಅವ್ರದ್ದ ಹೆಬ್ಬಟ್ಟು ಇಸ್ಕೊಂಡು ಅವ್ರು ಯಾರಿಗೂ ಗೊತ್ತಿಲ್ಲ ಎಷ್ಟು ದುಡ್ಡು ಕೊಡ್ತಾರೆ ಅಂತ ದುಡ್ಡು ಡ್ರಾ ಮಾಡಿದ್ದಾರೆ. ಇದರಲ್ಲಿ ಆ ಸಂಘದವ್ರದ್ದು ಶಾಮೀಲಿದೆ ಸರ್, ಅವರು ಶಾಮೀಲಾಗಿ ಇದನ್ನ ವಂಚನೆ ಮಾಡಿದ್ದಾರೆ. ಇವರಿಗೆ ಅವರು ಇಷ್ಟೊಂದು ಕಮಿಷನ್ ತಗೊಂಡಿದ್ದಾರೆ. ಆಮೇಲೆ ದುಡ್ಡು ತಗೊಂಡಿರೋರು ಇವರಷ್ಟರಿಗೂ ಎರಡು ಮೂರು ತಿಂಗಳು ಕಟ್ಟಿದ್ದಾರೆ. ಅವ್ರು ಆಯಮ್ಮನೆ ಕಟ್ಟಿದ್ದಾರೆ ಹಾಜಿರಬಾನು ಇದ್ದಾಗ. ಅವ್ರು ಹೋದ್ಮೇಲೆ ಇವರಷ್ಟರಿಗೂ ನಂಬರ್ ತಗೊಂಡು ಇವ್ರದ್ದೆಲ್ಲ ಆಧಾರ್ ಕಾರ್ಡ್ ಇತ್ತಲ್ಲ ಅವ್ರ ಅಡ್ರೆಸ್ ಪ್ರೂಫ್ ಇಟ್ಕೊಂಡು ಮನೆ ಹತ್ರ ಹೋಗಿ ಟಾರ್ಚರ್ ರಾತ್ರಿ 10 ಗಂಟೆ ಆದ್ರೂ ಇವರಿಗೆ ಟಾರ್ಚರ್ ಕೊಡ್ತಿದ್ದಾರೆ. ನೀವು ದುಡ್ಡು ಕಟ್ಟಲೇಬೇಕು, ದುಡ್ಡು ಕಟ್ಟಲೇಬೇಕು, ದುಡ್ಡು ಕೊಡ್ತಿದ್ರೆ ನಾವು ಬಿಡಲ್ಲ ಅಂತ ಸುಮ್ಮನೆ ಟಾರ್ಚರ್ ಕೊಟ್ಟಿದ್ದೆ. ಆಮೇಲೆ ದುಡ್ಡು ತಗೊಂಡಿರೋದು ಕೆಲವರಿಗೆ ಗೊತ್ತೇ ಅಲ್ಲ, ಅವ್ರ ಗಂಡರು ಸೈನ್ ಇಲ್ಲದಲ್ಲೇ ಕೊಟ್ಟಿದ್ದಾರೆ. 70 ವರ್ಷ ಆದರಿಗೂ ಸಹ 8-9 ಸಂಘಗಳಿಗೆ ಸಾಲ ಕೊಟ್ಟಿದ್ದಾರೆ. ಅವ್ರ ಮನೇಲಿ ಯಾರಿಗೂ ಗೊತ್ತೇ ಇಲ್ಲ ಇದು ಸಂಘದ ಸಾಲ ತಗೊಂಡಿರೋದು, ಆ ಥರ ಮಾಡಿದ್ದಾರೆ. ವೀಕ್ಷಕರೇ, ಇವಳು ಸಾಲದ ಗಂಟನ್ನು ಬಡವರ ತಲೆಯ ಮೇಲೆ ಹೊರಿಸಿ ತನಗೆ ಸಂಬಂಧವಿಲ್ಲದಂತೆ ಊರು ಖಾಲಿ ಮಾಡಿ ಎಸ್ಕೇಪ್ ಆಗಿದ್ದು. ವಂಚನೆಗೊಳಗಾದವರು ಸ್ಥಳೀಯ ಪೊಲೀಸ್ ಠಾಣೆಗೆ ಹಾಗೂ ದಾವಣಗೆರೆಯ ಜಿಲ್ಲಾಧಿಕಾರಿಗೆ ದೂರನ್ನು ಸಹ ನೀಡಿದ್ದಾರೆ. ವೀಕ್ಷಕರೇ, ಆ ಮಹಿಳೆಯನ್ನು ಹಿಡಿದು ಸೂಕ್ತ ತನಿಖೆ ಮಾಡಿ ಒಬ್ಬರ ಆಧಾರ್ ಕಾರ್ಡಲ್ಲಿ 2-2 ಸಾಲ ಕೊಟ್ಟವರ ಸಂಘಗಳ ಮೇಲೂ ಕ್ರಮ ಜರುಗಿಸಿ ಅಮಾಯಕ ಮಹಿಳೆಯರಿಗಾಗಿರುವ ಅನ್ಯಾಯವನ್ನು ಸರಿಪಡಿಸಿ ಸೂಕ್ತ ನ್ಯಾಯ ದೊರಕಿಸಿಕೊಡುವ ಜವಾಬ್ದಾರಿ
ಪೊಲೀಸ್ ಇಲಾಖೆಯ ಮೇಲಿದೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ನಾಯಿ ಕೊಡೆಗಳಂತೆ ಹುಟ್ಟಿಕೊಂಡಿರುವ ಮೈಕ್ರೋ ಫೈನಾನ್ಸ್ ಮತ್ತು ಸಂಘದ ಸಿಬ್ಬಂದಿಗಳು ಮಾನವೀಯತೆ ಮರೆತಂತೆ ಮೃಗೀಯವಾಗಿ ವರ್ತಿಸುತ್ತಿದ್ದು, ಸಾಲ ಕಟ್ಟಲಾಗದಿದ್ದರೆ ವಿಷ ಕುಡಿದು ಸಾಯಿರಿ, ನೀವು ಸತ್ತರೆ ನಿಮ್ಮ ಸಾಲ ಮನ್ನಾ ಆಗುತ್ತದೆ ಎಂದು ಮಹಿಳೆಯರನ್ನು ತೀವ್ರವಾಗಿ ಅವಾಚ್ಯ ಶಬ್ದಗಳನ್ನು ಬಳಸುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ವೀಕ್ಷಕರೇ, ಸಹಾಯ ಮಾಡುವುದು ತಪ್ಪಲ್ಲ, ಆದರೆ ಅದಕ್ಕೂ ಒಂದು ಮಿತಿ ಇರುತ್ತೆ. ಹಣದ ವಿಚಾರದಲ್ಲಿ ಯೋಚಿಸಿ ಹೆಜ್ಜೆ ಇಡುವುದೇ ಉತ್ತಮ ಎಂದು ಹೇಳ್ತಾ ನಮ್ಮ ಇಂದಿನ ಕ್ರೈಮ್ ಡೆಸ್ಕ್ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇವೆ.